ತಂದ ಕಂಟಕ 12 ಮಕ್ಕಳು ಸಾವನ್ನಪ್ಪಿದ್ದಾರೆ. ಕೆಮ್ಮಿನ ಸಿರಪ್ ಸೇವಿಸಿ ಮೃತಪಟ್ಟಿದ್ದಾರೆ ಮಕ್ಕಳು. ಮಧ್ಯಪ್ರದೇಶ ರಾಜಸ್ಥಾನದಲ್ಲಿ ಈ ಅವಘಡ ಸಂಭವಿಸಿದೆ. ಒಟ್ಟು 12 ಮಕ್ಕಳು ಈಗ ಕೊನೆಯುಸಿರೆಳೆದಿದ್ದಾರೆ. ಇದು ಕೆಮ್ಮಿನ ಸಿರಪ್ ತಂದಿರೋ ಅಂತ ಕಂಟಕ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನ ಜಿಲ್ಲೆಯಲ್ಲಿ ಒಟ್ಟು 12 ಮಕ್ಕಳು ಈ ಕೆಮ್ಮಿನ ಸಿರಪ್ ಅನ್ನು ಸೇವಿಸಿ ಮೃತಪಟ್ಟಿದ್ದಾರೆ. ಮಧ್ಯಪ್ರದೇಶದ ಒಂದೇ ಜಿಲ್ಲೆಯಲ್ಲಿ 9 ಮಕ್ಕಳು ಸಾವನ್ನಪ್ಪಿದ್ದಾರೆ. ಇನ್ನು ಸಾವಿನ ಬೆನ್ನಲ್ಲೇ ಕೇಂದ್ರ ಆರೋಗ್ಯ ಇಲಾಖೆ ಈಗ ಅಲರ್ಟ್ ಆಗಿದೆ. ಮಕ್ಕಳಿಗೆ ಕೆಮ್ಮಿನ ಔಷಧಿ ಶಿಫಾರಸು ಮಾಡದಂತೆ ಸಲಹೆಯನ್ನು ಕೊಟ್ಟಿದೆ. ಕರ್ನಾಟಕ ಸೇರಿ ಎಲ್ಲ ರಾಜ್ಯಗಳಿಗೆ ಕೇಂದ್ರದಿಂದ ಈಗ ಸೂಚನೆ ಬಂದಿದೆ. ತಮಿಳುನಾಡಿನಲ್ಲಿ ಕಾಫ್ ಸಿರಪ್ನ ನಿಷೇಧಿಸಿದೆ ಅಲ್ಲಿನ ಸರ್ಕಾರ, ಅಂದರೆ ಅಲ್ಲಿನ ರಾಜ್ಯ ಸರ್ಕಾರ. ತಮಿಳುನಾಡಿನಲ್ಲಿ ಈಗ ಕಾಫ್ ಸಿರಪ್ನ ನಿಷೇಧ ಮಾಡಿದೆ. ಎಷ್ಟರ ಮಟ್ಟಿಗೆ ಇದು ಹಿಂಸೆ ಆಗಿದೆ ಅಂದರೆ 12 ಮಕ್ಕಳು ಕೊನೆಯುಸಿರೆಳೆದಿದ್ದಾರೆ. ಈ ಕಾಫ್ ಸಿರಪ್ನಿಂದ ಆಗ್ತಾ ಇರುವಂಥ ಅವಘಡಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಫಸ್ಟ್ ಜೊತೆ ಮಾತನಾಡಲಿಕ್ಕೆ ಡಾಕ್ಟರ್ ಪವಿತ್ರ ವಿಶ್ವನಾಥ್ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಡಾಕ್ಟರ್ ನಮಸ್ಕಾರ. ಡಾಕ್ಟರ್, ಏನಿದು ಕಾಫ್ ಸಿರಪ್ ಸೇವನೆ ಮಾಡೋದ್ರಿಂದ ಈಗ 12 ಮಕ್ಕಳು ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ. ಕಾಫ್ ಸಿರಪ್ ಇಷ್ಟು ದೊಡ್ಡ ಮಟ್ಟದ ಪರಿಣಾಮ ಮಕ್ಕಳ ದೇಹದ ಮೇಲೆ, ಆರೋಗ್ಯದ ಮೇಲೆ ಬೀರ್ತಾ ಇದೆಯಾ? ನ್ಯೂಸು 12 ಜನ ಮಕ್ಕಳು ಸತ್ತಿದ್ದಾರೆ. ಮಧ್ಯಪ್ರದೇಶ, ರಾಜಸ್ಥಾನ ನೀವು ಹೇಳ್ದಂಗೆ ಇವರೆಲ್ಲ ಕಿಡ್ನಿ ಫೇಲಿಯರ್ ಆಗಿ ಸತ್ತಿದ್ದಾರೆ ಅಂತ ನ್ಯೂಸ್ ಬಂದಿದೆ. ಅಂಡ್ ಸೆಂಟ್ರಲ್ ಗೌರ್ಮೆಂಟ್ ಹ್ಯಾಸ್ ಟೇಕನ್ ಆಕ್ಷನ್. ಜನರಲಿ ಈ ಥರ ಆದರೆ ನಾವು ಏನು ಮಾಡ್ತೀವಿ, ಆ ಸ್ಯಾಂಪಲ್ಸ್ ತೊಗೊಂಡು ಅದರಲ್ಲಿ ಏನಾದರೂ ಕಂಟಾಮಿನೇಷನ್ ಇದೆಯಾ ಅಂತ ನೋಡ್ತಾರೆ. ಸೊ ಆ ಥರ 19 ಸ್ಯಾಂಪಲ್ ತೊಗೊಂಡು ಅನಾಲಿಸಿಸ್ ಮಾಡಿದ್ದಾರೆ, ಏನಾದರೂ ಕಂಟಾಮಿನೇಷನ್ ಇದೆಯಾ ಅದರೊಳಗಡೆ ಅಂತ. 9 ಸ್ಯಾಂಪಲ್ಸ್ ಅಲ್ಲಿ ಆ ಥರ ಏನು ಕಾಣಿಸ್ತಾ ಇಲ್ಲ. ಇನ್ನು 10 ಸ್ಯಾಂಪಲ್ಗೆ ಇಟ್ ಇಸ್ ಸ್ಟಿಲ್ ಅಂಡರ್ ಅನಾಲಿಸಿಸ್. 9 ಜನ ಮಕ್ಕಳು ಬರೀ ಇದು ಚಿಂದ್ವಾರ ಡಿಸ್ಟ್ರಿಕ್ಟ್ ಅಲ್ಲಿ ಮಾತ್ರ ಸತ್ತಿದ್ದಾರೆ. ಇನ್ನು 5 ಜನ ಮಕ್ಕಳು ನಾಗ್ಪುರ್ ಮಹಾರಾಷ್ಟ್ರದಲ್ಲಿ ದೇ ಆರ್ ಸ್ಟಿಲ್ ಅಂಡರ್ ಗೋಯಿಂಗ್ ಟ್ರೀಟ್ಮೆಂಟ್. ಇವಾಗ ಹಾಗಾಗಿ ಏನು ಮಾಡಿದ್ದಾರೆ, ಕೆಲವು ಕಾಫ್ ಸಿರಪ್ಸ್ನ ದೇ ಹ್ಯಾವ್ ಸ್ಟಾಪ್ಡ್ ಅಂಡ್ ದೇ ಹ್ಯಾವ್ ವಿತ್ಡ್ರಾನ್ ಇಟ್ ಫ್ರಮ್ ದ ಮಾರ್ಕೆಟ್. ಸೊ ಫಾರ್ ಪೇರೆಂಟ್ಸ್ ನಾವೇನು ಅಡ್ವೈಸ್ ಮಾಡ್ತೀವಿ ಅಂದರೆ, ಡೈರೆಕ್ಟಾಗಿ ಫಾರ್ಮಸಿಗೆ ಹೋಗಿ ತಗೋಬೇಡಿ. ಜನರಲಿ ಹೈಡ್ರೇಷನ್, ರೆಸ್ಟ್, ಮೋಸ್ಟ್ ಆಫ್ ದಿ ಕಾಫ್ಸ್ ದೇ ಆರ್ ಸೆಲ್ಫ್ ಲಿಮಿಟಿಂಗ್ ಅಂತ ಹೇಳ್ತೀವಿ, ಅಂತಾನೆ ನಿಂತು ಹೋಗ್ತದೆ. ಡೈರೆಕ್ಟಾಗಿ ಹೋಗಿ ತಗೊಳ್ಳೋದು, ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ಪ್ರಿಸ್ಕ್ರಿಪ್ಷನ್ ಆದಮೇಲೆ ತಗೊಂಡ್ರೆ ಇಟ್ ವಿಲ್ ಬಿ ಸೇಫ್. ಹಾಗಾದರೆ ಡಾಕ್ಟರ್, ನೀವು ಹೇಳೋ ಪ್ರಕಾರ ಡೈರೆಕ್ಟಾಗಿ ಮೆಡಿಕಲ್ ಶಾಪ್ಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡೋದ್ರಿಂದ ಈ ರೀತಿಯ ಅವಘಡಗಳು ಸಂಭವಿಸೋ ಅಂಥ ಪ್ರಕರಣಗಳು ಜಾಸ್ತಿ ಆಗಿರುತ್ತೆ ಅಂತನಾ? ಅವರು ಏನು ಕೊಟ್ಟಿದ್ದಾರೆ, ಏನು ತಗೊಂಡಿದ್ದಾರೆ ಅಂತ ನಮಗೆ ಗೊತ್ತಿರಲ್ಲ. ವಿತೌಟ್ ನೋಯಿಂಗ್ ದಟ್ ಇದೆಲ್ಲ ಇಟ್ ಇಸ್ ಜಸ್ಟ್ ಡಿಸ್ಕಷನ್, ವರ್ಬಲ್ ಡಿಸ್ಕಷನ್ ಅಂತ ಆಗ್ತದೆ. ಆಲ್ವೇಸ್ ಪ್ರಿಸ್ಕ್ರಿಪ್ಷನ್ ತಗೊಂಡು ಹೋಗ್ಬೋದು, ಇಟ್ ವಿಲ್ ಬಿ ಸೇಫರ್. ಈಗ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಸಾರ್ವಜನಿಕರಲ್ಲಿ 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಒಂದು ವೇಳೆ ಕೆಮ್ಮು ಬಂದಿದ್ದೆ ಆದರೆ ನಾವೇನು ಮಾಡಬೇಕು? ಒಂದೊಂದ್ಸರಿ ನಾವು ಡೈರೆಕ್ಟಾಗಿ ಹೋಗಿ ಮೆಡಿಕಲ್ ಶಾಪಲ್ಲೇ ಮೆಡಿಸಿನ್ನ ತೊಗೊಂಡ್ಬಿಡ್ತಾ ಇದ್ವಿ, ಕಾಫ್ ಸಿರಪ್ನ ತೊಗೊಂಡ್ಬಿಡ್ತಾ ಇದ್ವಿ ಅನ್ನೋ ವಿಚಾರ ಕೂಡ ಇದೆ. ಕರೆಕ್ಟ್. ಸೊ ಆ ಥರ 2 ವರ್ಷ ಒಳಗಡೆ ಮಕ್ಕಳಿಗೆ ಜನರಲಿ ಕಾಫ್ ಸಿರಪ್ಸು ಅಡ್ವೈಸ್ ಮಾಡೋದಿಲ್ಲ. ಅಡ್ವೈಸ್ ಮಾಡೋದರೆ ಓನ್ಲಿ ಫ್ಯೂ ಸಿಚುವೇಶನ್ಸ್ಗೆ ಅಡ್ವೈಸ್ ಮಾಡ್ತೀವಿ. ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ತಗೋಬೇಕು ಅಂತ ಹೇಳೋದು. ಮನೆಯಲ್ಲಿ ನೀವು ಏನು ಮಾಡ್ಬೋದು, ವಾರ್ಮ್ ವಾಟರ್ ಮಿಕ್ಸ್ ಮಾಡಿ ಕೊಟ್ಟರೆ ದಟ್ ಇಟ್ ಸೆಲ್ಫ್ ವಿಲ್ ಮೋಸ್ಟ್ ಆಫ್ ದ ಟೈಮ್ ಸೂತ್ ದ ಚೈಲ್ಡ್. ಕಾಫಿಂಗ್ ಲೆವೆಲ್ಸ್ ಕಡಿಮೆ ಆಗ್ತದೆ. ಎಲ್ಲ ಕಾಫಿಗೂ ಕಾಫ್ ಸಿರಪ್ ಕೊಟ್ಟರೇನೆ ಕಡಿಮೆ ಆಗೋದು ಅನ್ನೋದು ಇಲ್ಲ. ಓಕೆ ಡಾಕ್ಟರ್, ಇನ್ನು ನೀವು ಉಲ್ಲೇಖ ಮಾಡ್ತಾ ಇದ್ರಿ ಮೂತ್ರಪಿಂಡದ ವೈಫಲ್ಯ ಕೂಡ ಮಕ್ಕಳ ಸಾವಿಗೆ ಕಾರಣ ಆಗಿದೆ ಅಂತ. ಕೆಮ್ಮಿಗೂ ಮೂತ್ರಪಿಂಡದ ವೈಫಲ್ಯಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ, ಅದನ್ನೊಂದು ಸ್ವಲ್ಪ ರಿಲೇಟ್ ಮಾಡಿ ಸ್ವಲ್ಪ ಎಲಾಬ್ರೇಟ್ ಆಗಿ ಹೇಳ್ಬೋದಾ ಅಂತ? ಕಾಫಿಗೂ ಕಿಡ್ನಿ ಫೇಲಿಯರ್ಗೂ ಡೈರೆಕ್ಟ್ ಆಗಿ ಏನು ಸಂಬಂಧ ಇರಲ್ಲ, ಅನ್ಲೆಸ್ ಇನ್ಫೆಕ್ಷನ್ ಇಸ್ ಸಿವಿಯರ್ ಅಂಡ್ ಇನ್ಫೆಕ್ಷನ್ ಹ್ಯಾಸ್ ಕಾಸ್ಡ್ ಕಿಡ್ನಿ ಫೇಲಿಯರ್. ಓಕೆ, ಹಾಗಾದ್ರೆ ಕಾಫ್ ಸಿರಪ್ಸ್ ಅಲ್ಲಿ ಏನಾದರೂ ಕಂಟಾಮಿನೇಷನ್ ಇದ್ರೆ ಇರಬಹುದು. ಅದಕ್ಕೆ ಆರ್ ಗವರ್ಮೆಂಟ್ ಇಸ್ ಟೆಸ್ಟಿಂಗ್ ಫಾರ್ ಇಟ್. ಅನಾಲಿಸಿಸ್ ಅಲ್ಲಿ ಸದ್ಯಕ್ಕೆ ಏನು ಸಿಕ್ಕಿಲ್ಲ ಅವರಿಗೆ. ಓಕೆ, ಇನ್ನು ಯಾವ ಸಿರಪ್ಪು ಈಗ ನಿಷೇಧ ಮಾಡಬೇಕು ಸದ್ಯಕ್ಕೆ ಪೋಷಕರು, ಅಥವಾ ಡಾಕ್ಟರ್ ಹತ್ರ ಬಂದು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಮಕ್ಕಳಿಗೆ ಕೊಡಬಾರ್ದು ಅಂತ ನೀವು ಸಜೆಸ್ಟ್ ಮಾಡ್ತೀರಿ? ಮೈ ಸಜೆಷನ್ ವುಡ್ ಬಿ ದಟ್ ಸೇಫರ್ ಪ್ರಾಕ್ಟಿಸ್ ವುಡ್ ಬಿ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಡು ಪ್ರಿಸ್ಕ್ರಿಪ್ಷನ್ ತಗೊಳ್ಳೋದು. ಡೈರೆಕ್ಟಾಗಿ ಹೋಗಿ ತಗೊಳ್ಳೋದು ಇಟ್ ಇಸ್ ಬೆಟರ್ ಅವಾಯ್ಡೆಡ್. ಈಗ ಕೋಲ್ಡ್ ಡ್ರಿಫ್ ಅನ್ನೋ ಸಿರಪ್ನ ಏಕಾಏಕಿ ತಮಿಳುನಾಡು ಗೌರ್ಮೆಂಟು ಕೂಡ ನಿಷೇಧ ಮಾಡಿದೆ ಡಾಕ್ಟರ್ ಈಗ. ಕರೆಕ್ಟ್ ಕರೆಕ್ಟ್. ಏನಿತ್ತು ಕಂಟೆಂಟ್ ಅದರಲ್ಲಿ? ಅದು ಕಂಟಾಮಿನೇಷನ್ ಆಗೋಕ್ಕೆ ಅದರಲ್ಲಿ ಏನೆಲ್ಲ ಆ್ಯಡ್ ಮಾಡ್ತಾ ಇದ್ರು ಆ ಸಿರಪ್ಗೆ ಅಂತ? ಜನರಲಿ ಆ ಥರ ಕಂಟಾಮಿನೇಷನ್ಗೆ ಅಂತ ಸ್ಪೆಸಿಫಿಕ್ ಆಗಿ ಯಾರು ಬೇಕಾಗಂತ ಮಾಡಲ್ಲ.
ಬಟ್ ಕಂಟಾಮಿನೇಷನ್ ಇದ್ರೆ ಈ ತರ ಆಗ್ಬೋದು. ಸ್ಪೆಸಿಫಿಕ್ ಕೆಮಿಕಲ್ಸ್ ಲೈಕ್ ಡೈಎಥಿಲಿನ್ ಗ್ಲೈಕಾಲ್, ಪಾಲಿಎಥಿಲಿನ್ ಗ್ಲೈಕಾಲ್ ಕಂಟಾಮಿನೇಷನ್ ಆಗಿದ್ರೆ ಈ ತರ ಆಗ್ಬೋದು. ಅದಕ್ಕೇನೆ ದೋಸ್ ಸ್ಯಾಂಪಲ್ಸ್ ಆರ್ ಸ್ಟಾಪ್ಡ್ ಅಂಡ್ ಅದೇ ಸ್ಯಾಂಪಲ್ಸ್ನ ಅನಲೈಸ್ ಮಾಡ್ತಿದ್ದಾರೆ. ಬಟ್ 9 ಸ್ಯಾಂಪಲ್ಸ್ ಅಲ್ಲಿ ಏನು ಬಂದಿಲ್ಲ, ಇನ್ನು 10 ಸ್ಯಾಂಪಲ್ ಒಂದು ರಿಸಲ್ಟ್ಗೆ ಕಾಯ್ತಾ ಇದೀವಿ, ಆ ಥರ ಏನಾದರೂ ಬರ್ಬೋದಾ ಅಂತ. ಬಟ್ ಇವಾಗ ಇರೋವಂಥದ್ದು ಡಾಕ್ಟರ್, ಈ ಸಿರಪ್ ಏನು ಕೋಲ್ಡ್ ರಿಫ್ ಅಂತಿದೆ, ಇದು ಮಾರ್ಕೆಟಲ್ಲಿ ಎಷ್ಟು ಅಂದಾಜು ಎಷ್ಟು ವರ್ಷಗಳಿಂದ ಇದೆ? ಏಕಾಏಕಿ ಈ ರೀತಿ ಆಗೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಮುಂಚೆ ಕೂಡ ಯೂಸ್ ಮಾಡ್ತಾ ಇದ್ರಲ್ವಾ ಇದನ್ನ? ಕರೆಕ್ಟ್. ಸೊ ಅದಕ್ಕೆ ಸ್ಪೆಸಿಫಿಕ್ ಬ್ಯಾಚ್ ನ ಅವರು ವಿತ್ಡ್ರಾ ಮಾಡಿದ್ದಾರೆ. ವಿಚ್ ಎವರ್ ಬ್ಯಾಚ್ ಹ್ಯಾಸ್ ಗಾನ್ ಟು ರಾಜಸ್ಥಾನ್, ಮಧ್ಯಪ್ರದೇಶ್, ಪಾಂಡಿಚೇರಿ, ಅದನ್ನ ದೇ ಹ್ಯಾವ್ ರಿಟ್ರೀವ್ಡ್. ಇವಾಗ ಅದನ್ನ ಚೆಕ್ ಮಾಡ್ತಾ ಇದ್ದಾರೆ. ಓಕೆ, ನಮ್ಮ ಸೇಲ್ಸ್ ವಿಲ್ ಬಿ ಸಸ್ಪೆಂಡೆಡ್ ಟಿಲ್ ಟೆಸ್ಟಿಂಗ್ ರಿಪೋರ್ಟ್ಸ್ ಆರ್ ಅವೈಲಬಲ್. ಈಗ ತಮಿಳುನಾಡು ಸರ್ಕಾರ ಏನೋ ಈ ಕೋಲ್ಡ್ ರಿಫ್ನ ನಿಷೇಧ ಮಾಡಿದೆ, ಬ್ಯಾನ್ ಮಾಡಿದೆ. ಓಕೆ, ಈಗ ಅದ್ರ ಬದಲಾಗಿ ಏನು ಸಜೆಸ್ಟ್ ಮಾಡ್ತೀರಿ ಆಸ್ ಎ ಡಾಕ್ಟರ್? ನೀವು ಮಕ್ಕಳ ತಜ್ಞರಾಗಿ, ಮಕ್ಕಳಿಗೆ ಒಂದು ವೇಳೆ ಕೆಮ್ಮು ಬಂದಿದ್ದೆ ಆದರೆ ತತ್ಕ್ಷಣಕ್ಕೆ ಆ ಕೆಮ್ಮನ್ನು ನಿಲ್ಲಿಸಬೇಕು, ಪೋಷಕರಿಗೆ ಒಂದು ಆತಂಕ ಇರುತ್ತೆ, ನಾವೇನಪ್ಪ ಕೊಡಬೇಕು ಮಕ್ಕಳಿಗೆ ಅಂತ. ಮನೆಯಲ್ಲಿ ಕೊಡೋದಾದ್ರೆ ವಾರ್ಮ್ ವಾಟರ್ ಇಸ್ ದ ಸೇಫೆಸ್ಟ್ ಥಿಂಗ್ ಟು ಡೂ. 1 ವಯಸ್ಸು ಆದಮೇಲೆ ಇರುವ ಮಕ್ಕಳಿಗೆ ಹನಿ ವಿತ್ ವಾರ್ಮ್ ವಾಟರ್ ಇಸ್ ಅ ಗುಡ್ ಥಿಂಗ್. ಲೆಸ್ ದನ್ 1 ಇಯರ್ ಹನಿ ಅಡ್ವೈಸ್ ಮಾಡಲ್ಲ ನಾವು. ಬೇರೆ ವಾಟ್ ಎವರ್ ಕಾಫ್ ಇಟ್ ಇಸ್, ಎಲ್ಲದಕ್ಕೂ ಕಾಫ್ ಸಿರಪ್ ಕೊಡಲೇಬೇಕಂತ ಅವಶ್ಯಕತೆ ಇಲ್ಲ. ಅಂದ್ರೆ ಎವ್ರಿ ಕಾಫ್ ಹ್ಯಾಸ್ ಎ ಡಿಫರೆಂಟ್ ರೀಸನ್ ಮೇಲೆ ನಮ್ದು ಟ್ರೀಟ್ಮೆಂಟ್ ಪ್ರಿಸ್ಕ್ರಿಪ್ಷನ್ ಡಿಪೆಂಡ್ ಆಗ್ತದೆ. ಓಕೆ, ಇನ್ನು ಮಕ್ಕಳ ತಜ್ಞರಾಗಿ ಈ ಸಂದರ್ಭದಲ್ಲಿ ಈ ಒಂದು ದೊಡ್ಡ ಆತಂಕ, ಕಾಫ್ ಸಿರಪ್ ಕೊಟ್ಟರೆ ಮಕ್ಕಳ ಪ್ರಾಣಕ್ಕೆ ಕಂಟಕ ಬರ್ತಾ ಇದೆ ಅಂತ, ಅಂತಹ ಪೋಷಕರಿಗೆ ನ್ಯೂಸ್ ಫಸ್ಟ್ ಮೂಲಕ ಆಸ್ ಎ ಡಾಕ್ಟರ್, ಮಕ್ಕಳ ತಜ್ಞರಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀವಿ ಡಾಕ್ಟರ್? ಐ ಡಿಡ್ಂಟ್ ಗೆಟ್ ದ ಕ್ವೆಶ್ಚನ್. ನೀವು ಮಕ್ಕಳ ತಜ್ಞರಾಗಿ ಈಗ ಇದ್ದಿರುವಂಥ ಈ ಆತಂಕಕ್ಕೆ ಪೋಷಕರಿಗೆ ಏನೊಂದು ಕಿವಿ ಮಾತು, ಸಲಹೆಯಾಗಿ ಹೇಳಕ್ಕೆ ಇಷ್ಟಪಡ್ತೀರಿ ಡಾಕ್ಟರ್? ನಾವು ಜನರಲಿ ಆ ಥರ ಮೆಡಿಕೇಶನ್ಸ್ ಪ್ರಿಸ್ಕ್ರೈಬ್ ಮಾಡಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ. ಮೆಡಿಸಿನ್ಸ್ ವಿ ಪ್ರಿಸ್ಕ್ರೈಬ್ ಆಫ್ಟರ್ ಅ ಲಾಟ್ ಆಫ್ ಥಾಟ್. ವಿ ಜನರಲಿ ಅಡ್ವೈಸ್ ವಾರ್ಮ್ ವಾಟರ್ ವಿತ್ ಹನಿ ಮೋರ್ ದ್ಯಾನ್ 1 ಇಯರ್. ಇಟ್ ವರ್ಕ್ಸ್ ವೆಲ್ ಕಾಫಿಗೆ. ಥ್ಯಾಂಕ್ ಯು ಡಾಕ್ಟರ್, ನ್ಯೂಸ್ ಫಸ್ಟ್ ಜೊತೆ ಮಾತನಾಡಿದ್ದಕ್ಕೆ. ಇದು ಒಟ್ಟಾರೆ ಡಾಕ್ಟರ್ ಅವರ ಒಂದು ಅಡ್ವೈಸ್. ಯಾವುದೇ ಪೋಷಕರು ಆತಂಕ ಪಡುವಂಥದ್ದು ಬೇಡ. ಬಿಸಿ ನೀರಿನ ಜೊತೆ ಜೇನನ್ನು ಸೇರಿಸಿ ಕುಡಿಸಿದ್ರೆ ಸಾಕು. ಬಟ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಏಕಾಏಕಿ ಮೆಡಿಕಲ್ ಶಾಪ್ಗೆ ಹೋಗೋದು, ನಮ್ಮ ಮಗುಗೆ ಕೆಮ್ಮಿದೆ ಸಿರಪ್ ಕೊಡಿ ಅಂತ ಕೇಳುವಂಥ ಪ್ರಕ್ರಿಯೆಯನ್ನು ಮಾಡಬೇಡಿ. ಸ್ಯಾಂಪಲ್ ಕೂಡ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಏನೊಂದು ನಿಗದಿತವಾಗಿ ವೈದ್ಯರು ಹೇಳ್ತಾರೋ ಆ ಮೂಲಕ ಅದನ್ನು ಅಟೆಂಡ್ ಮಾಡಿ, ಅದು ಸೇಫ್ ಅಂತ ಡಾಕ್ಟರ್ ಮಾತು. ಕಾಫ್ ಸಿರಪ್ ಬಗ್ಗೆ 11 ಮಕ್ಕಳು ಸಾವನ್ನಪ್ಪಿದ್ದಾರೆ. ಅದಾದ್ಮೇಲೆ ಈಗ 2 ವರ್ಷದ ಮಕ್ಕಳಿಗೆ ಕೊಡಬೇಡಿ ಅಂತ ಕೇಂದ್ರ ಈಗ ಒಂದು ಸೂಚನೆಯನ್ನು ಕೊಟ್ಟಿದೆ. ಅದು ಡ್ರಗ್ಸು ಮಾರ್ಕೆಟಿಗೆ ಬರೋದಕ್ಕಿಂತ ಮೊದಲೇ ಮೆಡಿಕಲ್ ಸೆಂಟರ್ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಅವರು ಅದನ್ನು ಪರೀಕ್ಷೆಗೆ ಒಳಪಡಿಸಿ ಅದು ಅದು ಉಪಯೋಗಕ್ಕೆ ಸರಿಯಾಗಿದೆ ಅಂದಾಗ ಮಾತ್ರ ದೃಢಪಟ್ಟಾಗ ಬಿಡಬೇಕು. ಬಹುತೇಕ ಆ ಥರ ಆಗಿ ಮಾಡಿಲ್ಲ ಅಂದರೆ ಸರಿಯಾಗಿ ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆ ಸರಿಯಾಗಿ ಮಾಡಿಲ್ಲ ಅಂತ ಅರ್ಥ. ಹೀಗಾಗಿ 11 ಮಕ್ಕಳು ಪ್ರಾಣ ಕಳ್ಕೊಂಡಿದ್ದಾರೆ. ಇಟ್ಸ್ ವೆರಿ ಅನ್ಫಾರ್ಚುನೇಟ್. ಈಗ ರಾಜ್ಯದ ಪ್ರಮುಖ ನಗರಗಳ ವೆದರ್ ರಿಪೋರ್ಟ್ ನೋಡುವಂತ ಸಮಯ. ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.